ಆಯುಷ್ ಹೆಲ್ತ್ ಎಕ್ಸ್‌ಪ್ರೆಸ್‌ಗೆ ಸ್ವಾಗತ. ನಾನು ಅಮೃತಾ ಯಾದವ್. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಸಾಮಾನ್ಯವಾಗಿ ಕಾಡೋ ಸಮಸ್ಯೆ ಅಂದರೆ ಅದು ನೆಗಡಿ ಮತ್ತು ಕೆಮ್ಮು. ಹೀಗೆ ಕುಟುಂಬದಲ್ಲಿ ಒಬ್ಬರಲ್ಲ ಒಬ್ಬರಿಗೆ ಕಾಣಿಸ್ಕೊಳ್ಳೋ ಈ ಸಮಸ್ಯೆಗೆ ಪದೇ ಪದೇ ವೈದ್ಯರ ಬಳಿ ಓಡ್ ಹೋಗಬೇಕಾಗಿಲ್ಲ. ಅದರ ಬದಲಿಗೆ ನಾವು ತೋರಿಸೋ ಈ ಪವರ್ಫುಲ್ ಮನೆಮದ್ದನ್ನ ಟ್ರೈ ಮಾಡಿ. ನೆಗಡಿ ತಲೆನೋವಿಗೆ ಮನೆಮದ್ದು. ಚಿಕ್ಕ ಮಕ್ಕಳಿಂದ ದೊಡ್ಡವರವರೆಗೂ ಕಾಡುವ ನೆಗಡಿ ಕೆಮ್ಮು ಸಮಸ್ಯೆಗೆ ಎಲ್ಲಿದೆ ಪವರ್ಫುಲ್ ಮನೆಮದ್ದುಗಳು. ಈ ಸ್ಮಾರ್ಟ್ ಟಿಪ್ಸ್ ಫಾಲೋ ಮಾಡಿ ನೆಗಡಿ ತಲೆನೋವಿನಿಂದ ನೀವು ಮುಕ್ತರಾಗಬಹುದು. ಜಜ್ಜಿದ ಈರುಳ್ಳಿಯ ವಾಸನೆ ತೆಗೆದುಕೊಳ್ಳೋದ್ರಿಂದ ನೆಗಡಿ ತಲೆನೋವು ಗುಣವಾಗುತ್ತದೆ. ನೆಗಡಿಯಾಗಿ ಮೂಗು ಕಟ್ಟಿರುವಾಗ ಜಜ್ಜಿದ ಈರುಳ್ಳಿಯನ್ನ ಮೂಗಿನ ಹತ್ತಿರ ಹಿಡಿದು ವಾಸನೆಯನ್ನ ಆಘ್ರಾಣಿಸಿದರೆ ಕಟ್ಟಿದ ಮೂಗು ಬಿಡುತ್ತದೆ. ಅರಿಶಿಣದ ಪುಡಿ, ರಾಗಿ ಹಿಟ್ಟನ್ನ ಬೆರೆಸಿ ಕೆಂಡದ ಮೇಲೆ ಉದುರಿಸಿ ಹೊಗೆಯನ್ನ ಮೂಗಿನಿಂದ ಎಳೆದುಕೊಂಡರೆ ಮೂಗು ಕಟ್ಟಿರೋದು ಬಿಡುತ್ತದೆ ಹಾಗೂ ತಲೆನೋವು ಕಡಿಮೆಯಾಗುತ್ತದೆ. ಒಣಶುಂಠಿಯನ್ನ ತೇಯ್ದು ಬಿಸಿ ಮಾಡಿ ಪಟ್ಟು ಹಾಕುವುದರಿಂದ ತಲೆನೋವು ನಿವಾರಣೆಯಾಗುತ್ತದೆ. ಏಲಕ್ಕಿಯನ್ನ ನಯವಾಗಿ ಚೂರ್ಣಿಸಿ ಬಟ್ಟೆಯಲ್ಲಿ ಶೋಧಿಸಿ ನುಣಪಾದ ಪುಡಿಯನ್ನ ಮಾಡಿಕೊಂಡು ಅದನ್ನ ಮೂಗಿನಲ್ಲಿ ನಶ್ಯದಂತೆ ಸೇವಿಸಿ. ಹೀಗೆ ಮಾಡುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ. ಏಲಕ್ಕಿಯಿಂದ ತೆಗೆದ ಎಣ್ಣೆಯನ್ನ ತಲೆಗೆ ಹಚ್ಚುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ. ಕರ್ಪೂರವನ್ನ ತುಪ್ಪದಲ್ಲಿ ತೇದು ಹಚ್ಚುವುದರಿಂದ ತಲೆನೋವು ನಿವಾರಣೆಯಾಗುತ್ತದೆ. 1 ಚಮಚ ಹಸುವಿನ ತುಪ್ಪಕ್ಕೆ 1 ಚಮಚದಷ್ಟು ಬೆಲ್ಲದ ಪುಡಿಯನ್ನ ಬೆರೆಸಿ ಬರೀ ಹೊಟ್ಟೆಯಲ್ಲಿ 4 ರಿಂದ 5 ದಿನ ಸೇವಿಸುವುದರಿಂದ ನೆಗಡಿ ತಲೆನೋವು ಗುಣವಾಗುತ್ತದೆ. ಗೋರೋಜನವನ್ನ ತುಪ್ಪದಲ್ಲಿ ಅರೆದು ಸ್ವಲ್ಪ ಬಿಸಿ ಮಾಡಿ 2 ರಿಂದ 3 ಹನಿಯಷ್ಟು ಮೂಗಿಗೆ ಹಾಕಿಕೊಳ್ಳುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ. ಒಣಶುಂಠಿಯನ್ನ ಹಾಲಿನಲ್ಲಿ ತೇಯ್ದು ಗಂಧವನ್ನ ಹಣೆಗೆ ಪಟ್ಟು ಹಾಕುವುದರಿಂದ ತಲೆನೋವು ಶಮನವಾಗುತ್ತದೆ. ದಾಲ್ಚಿನ್ನಿ ಚಕ್ಕೆಯನ್ನ ನಿಂಬೆ ರಸದಲ್ಲಿ ತೇಯ್ದು ಹಣೆಗೆ ಪಟ್ಟು ಹಾಕುವುದರಿಂದ ತಲೆನೋವು ಕಡಿಮೆಯಾಗುತ್ತದೆ. 2 ಚಮಚ ಹುರುಳಿಕಾಳನ್ನ ಸ್ವಲ್ಪ ಜಜ್ಜಿಕೊಂಡು ಅರ್ಧ ಚಮಚ ಬೆಟ್ಟದ ನೆಲ್ಲಿಕಾಯಿ ಚೆಟ್ಟು, 1/4 ಚಮಚ ಹಿಪ್ಪಲಿ ಪುಡಿ ಇಷ್ಟನ್ನ 1 ಲೋಟ ನೀರಿಗೆ ಹಾಕಿ ಕುದಿಸಿ ಕಷಾಯ ಮಾಡಿಕೊಂಡು ಇದನ್ನ ಜೇನುತುಪ್ಪದೊಡನೆ ಸೇವಿಸಿ ಕುಡಿದ್ರೆ ಮೂಗಿನಲ್ಲಿ ನೀರು ಸುರಿಯುತ್ತಿದ್ದರೆ ಅದು ಕಡಿಮೆಯಾಗುತ್ತದೆ. ಇದನ್ನು 3 ದಿನ 2 ಬಾರಿಯಂತೆ ತೆಗೆದುಕೊಳ್ಬೇಕು. 5 ಪಾರಿಜಾತ ಗಿಡದ ಎಲೆ, 3 ರಿಂದ 4 ಕುಡಿ ತುಳಸಿ ಎಲೆ, 1 ತುಂಡು ಅತಿ ಮಧುರ, 1 ತುಂಡು ಒಣಶುಂಠಿ ಇಷ್ಟನ್ನ 1 ಲೋಟ ನೀರಿಗೆ ಹಾಕಿ ಕುದಿಸಿ ಕಷಾಯ ಮಾಡಿ ದಿನಕ್ಕೆ 3 ಬಾರಿ 3 ದಿನ ಸೇವಿಸಿ. ಹೀಗೆ ಮಾಡುವುದರಿಂದ ಎಂತಹ ನೆಗಡಿ ಇದ್ದರೂ ಕಡಿಮೆಯಾಗುತ್ತದೆ. ನಿಮ್ಮ ಸುತ್ತಮುತ್ತ ನಡೆಯುವ ಆರೋಗ್ಯ ಸಂಬಂಧಿಸಿದ ಮಾಹಿತಿ ಹಾಗೂ ವಿಡಿಯೋಗಳನ್ನ ನೀವೀಗ ನಮ್ಮೊಂದಿಗೆ ನೇರವಾಗಿ ಹಂಚಿಕೊಳ್ಳಬಹುದು. ನಮ್ಮ ಇಮೇಲ್ ಐಡಿ healthexpress@ayushtv.in. Click on the bell icon to watch our latest videos.